ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಆ್ಯಕ್ಚುಲಿ ನಾನು ಇವತ್ತು ತೋರ್ಸೋಕೆ ಬಂದಿರೋದು ಫ್ಯಾಮಿಲಿ ಫನ್ ಫೇರ್ ಎಕ್ಸಿಬಿಷನ್. ಇದು ಇಂಟರ್ನ್ಯಾಷನಲ್ ರೋಬೋಟಿಕ್ ವರ್ಡ್ ಆಗಿರುತ್ತೆ. ನನಗಂತೂ ಇಲ್ಲಿ ಬಂದು ತುಂಬಾ ಖುಷಿಯಾಗಿತ್ತು. ಆ್ಯಕ್ಚುಲಿ ಇದು ಓಲ್ಡ್ ವಿಡಿಯೋ, ನನಗೆ ಅವಾಗ ವ್ಲಾಗ್ ಮಾಡೋ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಇವಾಗ ಹಾಕೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ಯಾಮಿಲಿ ಫನ್ ಇದು ತುಂಬಾ ಸಖತ್ತಾಗಿತ್ತು ನಾವು ಹೋದಾಗ. ಆ್ಯಂಡ್ ಇದು ಹೋಗಿದ ತಕ್ಷಣ ನೋಡಿ, ಅದು ಗೋರಿಲ್ಲ ನಮ್ಮನ್ನ ವೆಲ್ಕಮ್ ಮಾಡ್ತು. ಅದು ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಒಂಥರ ಸಖತ್ತಾಗಿತ್ತು. ಅದು ಹೋಗಿದ ತಕ್ಷಣ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾವು. ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀನಿ ಇದನ್ನೆಲ್ಲ ಹೇಗಿರುತ್ತೆ ಅಂತ. ಬಟ್ ಇವಾಗ ಇದನ್ನು ನೀವು ನೋಡಬೇಕು ಅಂದರೆ ಪೀಣ್ಯ ಸೆಕೆಂಡ್ ಸ್ಟೇಜ್ ಲೆಕ್ಕೇರಿ ಹತ್ರ ಸಿಗತ್ತಂತೆ. ಆ್ಯಂಡ್ ನೋಡಿದ್ರಲ್ಲ, ವೆಲ್ಕಮ್ ಹೋಗಿದ ತಕ್ಷಣ ನಮಗೆ ಆನೆಗಳು ಸಿಕ್ತು, ದಸರಾ ಆನೆಗಳು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ಅದನ್ನು ನೋಡಿಬಿಟ್ಟು. ಸೊ ಇದು ರೋಬೋಟಿಕ್ ಬರ್ಡ್ಸ್ ವರ್ಡ್ ಆಗಿರೋದ್ರಿಂದ ಬರ್ಡ್ಸ್ಗಳ ಸೌಂಡೇ ಸಖತ್ತಾಗಿತ್ತು. ಕೇಳಿಸ್ಕೊಳ್ಳಿ ನೀವು. ಆ್ಯಂಡ್ ಅಲ್ಲಿ ಬರ್ಡ್ಸ್ ನೋಡ್ಕೊಂಡು ಬಂದಮೇಲೆ ಈ ಕಡೆ ಫೋಟೋಸ್ ತೊಗೊಳ್ಬೋದಾಗಿತ್ತು. ಬ್ಯಾಕ್ಗ್ರೌಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಒಂದಕ್ಕಿಂತ ಒಂದೊಂದು ಚೆನ್ನಾಗಿರ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಬ್ಯಾಕ್ಗ್ರೌಂಡಲ್ಲೆಲ್ಲ ಎಷ್ಟೊಂದು ಜನ ಫೋಟೋಸ್ ಎಲ್ಲ ತೊಗೋತಾ ಇದ್ವಿ. ನಾವು ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಕ್ಯಾಡ್ ಜನಗಳಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಗೊಂಬೆಗಳೆಲ್ಲ ಮಾಡಿದ್ದು ಅಲ್ಲಿ ಸಖತ್ತಾಗಿತ್ತು. ಆನೆ, ಪಕ್ಷಿಗಳೆಲ್ಲ ಆದಮೇಲೆ ತುಂಬಾ ಚೆನ್ನಾಗಿತ್ತು. ಈ ಕಡೆ ಇದೆಲ್ಲ ಮಕ್ಕಳು ಆಟ ಆಡೋದು. ನಾವು ತುಂಬ ಬೇಗನೆ ಹೋಗಿದ್ವಿ ಅವತ್ತು, ಇನ್ನೂ ಸಂಜೆ ಆಗಿರಲಿಲ್ಲ ಅಲ್ಲ, ಅಷ್ಟೊಂದು ಜನ ಇರಲಿಲ್ಲ. ಮಕ್ಳಿಗಿದು ಆಟ ಆಡೋದಕ್ಕೆಲ್ಲ ನಾವು ಬೇಗ ಹೋಗಿರೋ ಕಾರಣ ಅಷ್ಟು ಜನನೇ ಇರಲಿಲ್ಲ. ನಾವು ಸುಮ್ಮನೆ ಹೋಗಿ ಹೆಂಗಿರುತ್ತೆ ಅಂತೆಲ್ಲ ನೋಡ್ಕೊಂಡು ಬಂದ್ವಿ. ಹಂಗೂ ಸ್ವಲ್ಪ ಹೊತ್ತು ನಾವು ವೆಯ್ಟ್ ಮಾಡಿದ್ವಿ, ಇದೆಲ್ಲ ಸ್ಟಾರ್ಟ್ ಆಗಲಿ, ಓಕೆ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ನೋಡಿ ಅಲ್ಲಿ ಜಾಯಿಂಟ್ ವೀಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬೆಳಗ್ಗೆಗಿಂತ ಸಂಜೆ ಟೈಮ್ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾಯಿತ್ತು. ಆ್ಯಂಡ್ ಅಲ್ಲಿ ಎಲ್ಲ ತಿನ್ನೋದಕ್ಕೂ ಸಿಗ್ತಾಯಿತ್ತು, ಆಟ ಆಡೋದಕ್ಕೆ ಎಲ್ಲ ಒಳಗಡೆನೇ ಇತ್ತು. ಅದು ಒಳಗೆ ಹೋಗಿದ ತಕ್ಷಣ ನಮ್ಗೆ ಏನಕ್ಕೂ ಆಚೆ ಬರಬೇಕು ಅಂತಲೇ ಅನಿಸಲ್ಲ. ಎಲ್ಲನೂ ಅಲ್ಲೇ ಇತ್ತು, ಕುತ್ಕೊಂಡು ನೋಡ್ಬೋದಾಗಿತ್ತು. ಒಂಥರ ಚೆನ್ನಾಗಿತ್ತು. ಟೈಮ್ ಪಾಸ್ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಅಲ್ಲಿ ಮಕ್ಳಿಗೆ ಇಷ್ಟ ಆಗೋ ಥರ ಎಲ್ಲ ತಿಂಡಿ ಐಟಮ್ಸು ಇತ್ತು. ಅಲ್ಲಿ ಆಟ ಆಡೋದಕ್ಕಂತೂ ಒಂದಕ್ಕೊಂದು ಮಜಾ ಇತ್ತು. ಬಟ್ ಆದರೆ ಭಯನೂ ಆಗ್ತಿತ್ತು. ಅದು ನೋಡಿದ ತಕ್ಷಣ ಏನಪ್ಪ ಇದು ಈ ಥರ ಎಲ್ಲ ಇದೆ, ಇಷ್ಟೊಂದು ಜೋರಾಗಿ ಆಡಿಸ್ತಾ ಇದ್ದಾರೆ ಅಂತೆಲ್ಲ ಭಯನೂ ಆಗ್ತಾಯಿತ್ತು. ನಾವೇನು ಜಾಸ್ತಿ ಆಟ ಆಡೋಕ್ಕೆ ಹೋಗಿಲ್ಲ. ರಿಷಿನ್ ಮಾತ್ರ ಸ್ವಲ್ಪ ಸಣ್ಣ ಅದನ್ನು ಮಾತ್ರ ಆಟ ಆಡಿಸಿದ್ವಿ. ಮತ್ತು ತಿಂಡಿ ಆಟನೂ ಕೂಡ ಆಡ್ಬೋದಾಗಿತ್ತು. ನೋಡಿ, ಈ ಥರ ಎಲ್ಲ ಸಿಕ್ಕಾಪಟ್ಟೆ ಆಟ ಆಡೋಕ್ಕೆ ಆಪ್ಷನ್ಸ್ ಎಲ್ಲ ಜಾಸ್ತಿ ಇತ್ತು. ಅಲ್ಲಿ ಆಡೋದಕ್ಕಿಂತ ಜಾಸ್ತಿ ನೋಡೋದೇ ಚೆನ್ನಾಗಿತ್ತು. ಆ ಪ್ರಾಣಿಗಳದ್ದು, ಪಕ್ಷಿಗಳದೆಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಶಾಪಿಂಗ್ ಮಾಡೋದಕ್ಕೂ ಕೂಡ ಒಳ್ಳೆ ಚೆನ್ನಾಗಿತ್ತು. ಇಲ್ಲಿ ಹೆಣ್ಮಕ್ಳಿಗಂತೂ ಒಂದಕ್ಕಿಂತ ಒಂದು ಆಪ್ಷನ್ಸ್ ಇತ್ತು. ಇಯರಿಂಗ್ಸು ಮತ್ತು ಬ್ಯಾಂಗಲ್ಸು, ಕ್ಲಿಪ್ಸು ಎಲ್ಲನೂ ಸಿಗ್ತಾಯಿತ್ತು. ಅಲ್ಲಿ ಹೋಗಿದ ತಕ್ಷಣ ಎಲ್ಲನೂ ಇತ್ತು. ಇದರಲ್ಲಿ ಏನು ಇಲ್ಲ ಅನ್ನೋ ಥರನೇ ಇರಲಿಲ್ಲ. ಎಷ್ಟೊಂದು ಅಂಗಡಿಗಳಿದ್ವು ಮತ್ತು ಪ್ರೈಸ್ ಕೂಡ ರೀಸನಬಲ್ ಆಗೇ ಇತ್ತು. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಹೋಗಿದ ತಕ್ಷಣ ಎಲ್ಲನೂ ತೊಗೊಳ್ಬೇಕು ಅಂತ ಅನ್ನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿರ್ತಿತ್ತು. ಶಾಪಿಂಗ್ ಅಂತ ಹೋದರೆ ಅಲ್ಲೆಲ್ಲನೂ ಪರ್ಚೇಸ್ ಮಾಡ್ಬೋದಾಗಿತ್ತು. ಮತ್ತು ತಿನ್ನೋದಕ್ಕೂ ಕೂಡ ಕಾಟನ್ ಕ್ಯಾಂಡಿ ಆಗಿರ್ಬೋದು, ಐಸ್ ಕ್ರೀಮು, ಚಾಕ್ಲೇಟು, ಅಂತಾರೆ ನೋಡಿ, ಆ ಥರ ಫುಲ್ ರೌಂಡಿಗೆ ಬೀಳಬೇಕಿತ್ತು ಅಂತಾರೆ. ಅದು ಬಿದ್ರೂ ಅವ್ರು ಕೊಡೋದಿಲ್ಲ. ಇಲ್ಲ, ಅದು ವುಡ್ ಒಳಗಡೆ ಬೀಳಬೇಕು, ಏನೇನೋ ಟ್ರಿಕ್ಸ್ ಯೂಸ್ ಮಾಡ್ತಾರೆ ಅವರು ಕೂಡ ದುಡ್ಡು ಮಾಡೋದಕ್ಕೆ. ಬಟ್ ಚೆನ್ನಾಗಿತ್ತು, ಟೈಮ್ ಪಾಸ್ ಮಾಡ್ಬೋದಿತ್ತು ಚೆನ್ನಾಗಿ. ಬೇಗ ಹೋದ್ರೂ ಏನು ಬೋರ್ ಅನ್ನಿಸ್ಲಿಲ್ಲ. ಒಂದಕ್ಕಿಂತ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲಿ ಶಾಪಿಂಗ್ಗಳಂತೂ ಏನೇನೋ ಇತ್ತು. ಅಲ್ಲಿ ಮನೆ ಐಟಮ್ಸು, ನಾವು ಯೂಸ್ ಮಾಡೋ ಎಲ್ಲ ವಸ್ತುಗಳು ಕೂಡ ಇತ್ತು ಅಲ್ಲಿ.
ಆ್ಯಂಡ್ ಗೇಮ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಖತ್ ಎಂಟರ್ಟೈನ್ ಮಾಡ್ಬೋದಾಗಿತ್ತು. ಇಲ್ಲಿ ಉಪ್ಪಿನಕಾಯಿ ನೋಡಿ, ಥರ ಥರ ಉಪ್ಪಿನಕಾಯಿ ಇತ್ತು. ಇಲ್ಲಿ ಎಷ್ಟೊಂದು ಊರಿಂದೆಲ್ಲ ಉಪ್ಪಿನಕಾಯಿ ಇತ್ತು. ಅದು ನೋಡ್ತಿದ್ರೆ ಏನಪ್ಪ ಹಿಂಗೆಲ್ಲ ಇರುತ್ತಾ, ಹಿಂಗಿರ್ತ್ಯಾ ಇದು ಅಂತೆಲ್ಲ ಅನಿಸ್ತಾ ಇತ್ತು. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ಹೋದಾಗ ಹಾಕಿದ್ದಿತ್ತು ಫೋಟೋ ಬ್ಯಾಕ್ಗ್ರೌಂಡ್. ನಾವು 2 ಸಲ ಹೋಗಿದ್ವಿ ಅಲ್ಲ, ಇದು ಫಸ್ಟ್ ಟೈಮ್ ಹಾಕಿದ್ದಿತ್ತು. ಇದು ಚೆನ್ನಾಗಿತ್ತು, ಬಟ್ ಸಿಂಪಲ್ ಆಗಿತ್ತು. ಸೆಕೆಂಡ್ ಟೈಮ್ ಇನ್ನೂ ತುಂಬ ಚೆನ್ನಾಗಿತ್ತು. ಇದು ಫಸ್ಟ್ ಟೈಮ್ ಎಲ್ಲ ಈ ಥರ ಸಿಂಪಲ್ಲಾಗಿ ಹಾಕ್ಕೊಂಡಿದ್ರು ಅವರು ಫಸ್ಟು. ರಿಷಿ ಸ್ವಲ್ಪ ಹೊತ್ತು ಆಟ ಆಡ್ದ, ಎಲ್ಲ ಒಂದೊಂದು ಸ್ವಲ್ಪ ಹೊತ್ತು. ವಾಟರ್ ಗೇಮ್ಸ್ ಅಂತೂ ಅವ್ನಿಗೆ ಜಾಸ್ತಿ ಇಷ್ಟ ಆಯಿತು. ಬಟ್ ಇಲ್ಲಿ ಪ್ರೈಸ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ. ಯಾಕಂದರೆ ಬಂದಮೇಲೆ ಇವಾಗ ಮಕ್ಕಳು ನೋಡ್ತಾರೆ, ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಷ್ಟೇ ರೇಟ್ ಕೊಡಬೇಕು. 80, 100, 50 ಈ ಥರ ಎಲ್ಲ. ಸೊ ಒಂದು 2 ಮಿನಿಟ್ಸ್ 2 to 3 ಮಿನಿಟ್ಸ್ ಅಷ್ಟೇ ಆಟ ಆಡೋಕ್ಕೆ ಬಿಡ್ತಾಯಿದ್ರು. ಅವಾಗಿನ್ನೂ ಜನ ಇರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಟೈಮ್ ಕೊಟ್ಟಿದ್ರು ನಮಗೆ. ಆದರೆ ಪ್ರೈಸ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಯಾಕಂದರೆ ಅಲ್ಲಿ ತೊಗೊಳ್ಳೇಬೇಕಿತ್ತಲ್ಲ, ಆಚೆ ಹೋಗೋಕ್ಕಾಗಲ್ಲ, ಆಚೆಯಿಂದ ಬೇರೆ ಏನೂ ತರೋಕ್ಕೂ ಆಗಲ್ವಲ್ಲ. ಎಲ್ಲ ಪ್ರೈಸು ಕೂಡ ಜಾಸ್ತಿನೇ ಇತ್ತು. ತಿನ್ನೋದಕ್ಕಾಗಿರ್ಬೋದು, ಆಟ ಆಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಜಾಸ್ತಿನೇ ಪ್ರೈಸ್ ಇತ್ತು. ಚಿನ್ನಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದ. ಆಟನೆಲ್ಲ ಸ್ವಲ್ಪ ಫ್ರೀ ಇತ್ತು ನಮಗೆ, ಅಷ್ಟು ಜನ ಯಾರೂ ಇರಲಿಲ್ಲ, ಇನ್ನೂ ಯಾರೂ ಬಂದಿರಲಿಲ್ಲ. ಸ್ವಲ್ಪ ಹೊತ್ತಿನ ಟೈಮ್ ಇತ್ತಲ್ಲ, ಅವ್ನು ಸ್ವಲ್ಪ ಫ್ರೀಯಾಗಿ ಆಟ ಆಡ್ದ. ಚೆನ್ನಾಗಿತ್ತು, ಒಂಥರ ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗತ್ತೆ ಇದೆಲ್ಲ. ರಿಷಿ ಅಂತೂ ಸಿಕ್ಕಾಪಟ್ಟೆ ಆಟ ಆಡ್ದ. ಸೊ ನಾವು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಇಲ್ಲಿ ಬಂದಾಗ 1-2 ಅವರ್ಸ್ ಆದರೂ ಟೈಮ್ ಬೇಕು, 2 ಅವರ್ಸ್ 3 ಅವರ್ಸ್ ಆದರೂ ಟೈಮ್ ಬೇಕು. ತುಂಬಾ ಚೆನ್ನಾಗಿತ್ತು. ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ರೋಬೋಟಿಕ್ ಬರ್ಡ್ಸ್ ವರ್ಲ್ಡ್ ಅಂತ ಸಕ್ಕತ್ತಾಗಿತ್ತು. ಸೊ ನೀವು ಈ ಥರ ಎಂಜಾಯ್ ಮಾಡಬೇಕು ಅಂದರೆ ಲೆಗ್ಗೇರಿ ಹತ್ರ ಸೆಟ್ ಹಾಕಿದ್ದಾರೆ, ಹೋಗಿ ಮಜಾ ಮಾಡ್ಕೊಂಡು ಬನ್ನಿ. ನೋಡಿ ನೈಟ್ ಅಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಜಾಯಿಂಟ್ ವೀಲ್ ಎಲ್ಲ. ನಮಗಂತೂ ತುಂಬ ಖುಷಿ ಆಯಿತು. ಸೊ ನೋಡಿದ್ರಲ್ಲ ಹೇಗಿತ್ತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.